Hi everybody. Since we have been asked to attend to our college work from tomorrow, I feel it is my moral responsibility to thank our Honorable Commissioner of Collegiate Education, our Honorable Director, Professor Malleswarappa sir, and Professor Manjunath, Coordinator, Jnananidhi channels, for having, you know, given the entire teaching fraternity a fabulous platform called Jnananidhi to upload our videos in order to help our students who have been caught up in their respective homes because of this lockdown. I could reach out to a more number of BCom students in my college, especially with regard to this fourth sem, and it is because of Professor Vasanta Madam, who heads the Department of Commerce, and also Professor Manjunath. I would like to extend my sincere thanks to Professor Vasanta Madam and Professor Manjunath for having added my name in these first year and second year BCom WhatsApp groups. And I would also like to thank all the CRs of all these BCom classes and BSc classes. And I would also like to thank Dr. Anusuya for having added my name to these first year BSc and second year BSc students WhatsApp groups. Thank you all. And how can I forget my dear friend, my Honorable Principal of my college, Professor Jagadish sir, who has been always a source of great inspiration, not only to me, but to the entire teaching staff and non-teaching staff, especially teaching staff. He has been encouraging us to upload more number of videos to reach out to our students because of this lockdown. And I'm also thankful to some of my colleagues who have, you know, come out with very encouraging comments on my videos, like for example Dr. Leela Lepakshi madam, and Dr. Tipeswamy sir, and Dr. Shivamurthy sir, and my former student Nagaraj aur, and Vasanta madam aur. All these beautiful people have given me very encouraging comments on the videos, and not to forget my own department people, Professor K.T. Swami, Professor Neelkantapa sir, Professor Nagaratnamma madam, and Professor H.M. Raghavendra. All these people and Professor Manoj, they have come out with very healthy comments, and all these comments have made me, you know, very encouraging and come out with lots and lots of videos for the sake of my students. So if I have missed out on anybody's names, kindly pardon me. I would like to let me thank the entire teaching and non-teaching staff of my beautiful Government First Aid College. I am really thankful to you people. Let's meet tomorrow in the college. And now let's come back to my topic, story writing or guided composition. I've told you, my dear students of fourth semester BA, BSc, BCom, BC and BBM, that you will be given these hints, you know, hints with hyphens or with dashes, and do not fill in those dashes with verbs. You will get zero marks. Those are all bridges, and you have to use these hints and form sentences using the subject and the verb. Subject verb balaskondu ondondu padagala gumpannu ond padavanna neevu vakyavanna kattbeku. I have already explained that in my yesterday's video. Now let me revise what all I told you in yesterday's video, and then move on to today's continuation of what I have done in my previous video. Okay, shall we move on to the guided composition? Look at this.
The first hint begins with woodcutter. I have told you. I am using more English now, my dear students. Try to understand. Woodcutter is a noun, singular noun. And you should begin the story with, there was a woodcutter in a village. So I have to use there, and I have used it. And I have used was because the woodcutter is singular. So there was, there is the subject, was is the verb. And then woodcutter is only one fellow. So we have to use a woodcutter. And there should be some place for him to live. So you have to imagine this place. So I've written in a village. You've got a sentence out of one word. Woodcutter badalo, you have a sentence. There was a woodcutter in a village. Look at the next one. Quarreled with wife one day. Look at this. Here we have got the verb, but the subject is missing. We have to imagine the subject. The subject is the pronoun for the woodcutter. Woodcutter ke pronoun eno? Aata, avanu. So you have to use the subject. He quarreled with whose wife? His wife. That his is very important. Athane hendati, his wife, one day. You get the sentence here. So here we have brought in two new words, that is the subject he, and this is called the possessive adjective his. So he quarreled with his wife one day. We have sentence number two for our story writing. Let's move on to the third hint, very angry. So woodcutter quarreled with his wife. So who would be angry? Our common sense tells that woodcutter is angry. Athwa woodcutter should be angry. So let us move on to this, very angry. Now we begin with the subject he, because he was angry. So he agrees with, was agrees with he. So you have to write was, because the subject is singular. He was very angry. Here you don't have either the subject or the verb. You have to imagine the subject and the verb. So we have got the subject he and the verb was. Then complete the sentence by using very angry. You've got the third sentence. Let's move on to the fourth one. Fourth linker, went forest. So he became angry with his wife and he went to the forest. Let's move on to the second page. See, went forest. Who went forest? He. So he went. The forest should have the preposition to, kadige. And since the forest is a particular forest near the village, we have to use the definite article the. Now we have sentence number four. He went to the forest. He is the subject because it indicates the woodcutter, which is singular. So he went is the verb. Here he has given the verb. The subject is missing. We have to imagine the subject. He went to the forest is the sentence number four. Let's move on to the next hint, that is climbed tree. After going to the forest, what did he do? He climbed a tree. So he went to the forest and he did not know what to do. He just climbed a tree. Climbed, the verb is given, the subject is missing. Who climbed? The woodcutter. Instead of the woodcutter, let us say he. He climbed a tree. There were many trees and he chose one particular tree. So we have to use the indefinite article a. He climbed a tree. Here we get sentence number five. Then let's move on to the next hint, that is cutting branch. Cutting is ing form. Ing form is not a verb, in the real sense of the term. It cannot stand independently as a verb. Cutting anodu swatantravagi kriyapadavagi nintukolalu sadhyavilla. Hangagi, we have to use the subject and the verb separately. So the subject is he. Since we are using the past tense, let us once again use was. He was cutting a branch. The tree will have many branches. So he must have selected one branch, let us say a branch, with axe and tide. Whose axe? Avana axe. Nodi hendati.
ಅಂದಾಗ ಹಿಸ್ ವೈಫ್ ಅಂತ ಬರೆದಿಲ್ವಾ ಇಲ್ಲಿ? ಇಟ್ ಈಸ್ ವೈಫ್, ಹೆಂಡತಿನೂ ಅವನಿಗೆ ಸಂಬಂಧಪಟ್ಟಿದೆ, ಆಕ್ಸು ಅವನಿಗೆ ಸಂಬಂಧಪಟ್ಟಿದೆ, ಹಾಗಾಗಿ ಹಿಸ್ ಅಂತ ಇಲ್ಲಿ ಬರೀಬೇಕು ಬರೀಬೇಕು. ಸೊ ಹೀ ವಾಸ್ ಕಟಿಂಗ್ ಎ ಬ್ರಾಂಚ್ ವಿತ್ ಹಿಸ್ ಆಕ್ಸ್. ದೆನ್ ವಾಟ್ ಹ್ಯಾಪನ್ಡ್? ಲುಕ್ ಅಟ್ ದ ನೆಕ್ಸ್ಟ್ ಲಿಂಕ್, ನೆಕ್ಸ್ಟ್ ಹಿಂಟ್. ಆಕ್ಸ್ ಫೆಲ್ ವಾಟರ್. ಸೊ ಲೆಟ್ ಅಸ್ ಗೋ ಹಿಯರ್. ಆಕ್ಸ್ ಫೆಲ್ ವಾಟರ್. ಆಕ್ಸ್ ಈಸ್ ನೌ ಇಟ್ ಬಿಕಮ್ಸ್ ಎ ಪರ್ಟಿಕ್ಯುಲರ್ ಥಿಂಗ್. ಸೊ ಲೆಟ್ ಅಸ್ ಯೂಸ್ ದ ಡೆಫಿನೆಟ್ ಆರ್ಟಿಕಲ್ ದ. ಸೊ ದ ಆಕ್ಸ್ ಫೆಲ್ ವಾಟರ್ ಮೀನ್ಸ್ ಇಟ್ ಫೆಲ್ ಇನ್ ಟು ದ ವಾಟರ್. ಇಫ್ ದೇರ್ ಈಸ್ ಎ ಮೂವ್ಮೆಂಟ್ ಫ್ರಮ್ ಔಟ್ಸೈಡ್ ಇನ್ ಟು ದ ಇನ್ಸೈಡ್ ಆಫ್ ಸಮಥಿಂಗ್, ವಿ ಹ್ಯಾವ್ ಟು ಯೂಸ್ ಇನ್ ಟು. ಹೊರಗಡೆಯಿಂದ ಚಲನ ಒಂದು ವಸ್ತುವಿನ ಒಳಗಡೆ ಹೋದರೆ, ಒಂದು ಸ್ಥಳದ ಒಳಗಡೆ ಹೋದರೆ ಇನ್ ಟು ಬರೀಬೇಕು, ಒಟ್ಟಿಗೆ ಬರೀಬೇಕು. ಸೊ ದ ಆಕ್ಸ್ ಫೆಲ್ ಇನ್ ಟು ದ ವಾಟರ್. ಇನ್ ದ ವಾಟರ್ ಅನ್ನಬಾರ್ದು. ಇನ್ ದ ವಾಟರ್ ಅಂದ್ರೇನು? ವಾಟರಲ್ಲಿ ಈಗಾಗಲೇ ಆಕ್ಸ್ ಇದ್ದರೆ ಇನ್ ದ ವಾಟರ್. ಇರೋಕ್ಕೆ ಮುಂಚಿತವಾಗಿ ಏನಾಯಿತು? ಹೊರಗಡೆಯಿಂದ ಒಳಗೆ ಬಿತ್ತು, ಹಾಗಾಗಿ ಇನ್ ಟು ಬರೀಬೇಕು. ಸೊ ದ ಆನ್ಸರ್ ಈಸ್, ದ ಸೆಂಟೆನ್ಸ್ ಈಸ್, ದ ಆಕ್ಸ್ ಫೆಲ್ ಇನ್ ಟು ದ ವಾಟರ್. ಆಮೇಲೆ ಏನಾಯಿತು? ವುಡ್ ಕಟರ್ ಡಿಸಪಾಯಿಂಟೆಡ್ ಸ್ಯಾಡ್. ಎಂಟನೇ ವಾಕ್ಯ. ವುಡ್ ಕಟರ್ ಡಿಸಪಾಯಿಂಟೆಡ್ ಸ್ಯಾಡ್. ವುಡ್ ಕಟರ್, ಹಿ ಹ್ಯಾಸ್ ಗಿವನ್ ದ ನೌನ್ ಒನ್ಸ್ ಅಗೇನ್ ಫಾರ್ ದ ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಹಿ ಹ್ಯಾಸ್ ಗಿವನ್ ದೀಸ್ ಅಟ್ ದ ಬಿಗಿನಿಂಗ್ ಆಫ್ ದಿ ಗೈಡೆಡ್ ಕಂಪೋಸಿಷನ್. ನೌ ಫಾರ್ ದ ಸೆಕೆಂಡ್ ಟೈಮ್ ಈಸ್ ಗಿವಿಂಗ್ ದಿಸ್ ವರ್ಡ್. ಸೊ ಲೆಟ್ ಎಸ್ ಯೂಸ್ ಇಟ್ ಅಲಾಂಗ್ ವಿತ್ ದ, ಬಿಕಾಸ್ ದ ವುಡ್ ಕಟರ್ ಹ್ಯಾಸ್ ಬಿಕಮ್ ಸ್ಪೆಸಿಫಿಕ್ ನೌ. ನಿರ್ದಿಷ್ಟವಾಗಿ ನಮ್ಗೆ ಗೊತ್ತಾಗೋಗಿದೆ, ಅದಕ್ಕೆ ದ ಬಳಸ್ಬೇಕು. ದ ವುಡ್ ಕಟರ್ ವಾಸ್ ಬರೀಬೇಕು. ಡಿಸಪಾಯಿಂಟೆಡ್ ಈಸ್ ಅನ್ ಅಬ್ಜೆಕ್ಟಿವ್, ಸ್ಯಾಡ್ ಈಸ್ ಅನ್ ಅಬ್ಜೆಕ್ಟಿವ್. ಸೊ ಲೆಟ್ ಎಸ್ ಯೂಸ್ ವಾಸ್. ಸಿನ್ಸ್ ಇಟ್ ಈಸ್ ಸಿಂಗ್ಯುಲರ್, ದ ವುಡ್ ಕಟರ್ ಈಸ್ ಸಿಂಗ್ಯುಲರ್, ಲೆಟ್ ಎಸ್ ಯೂಸ್ ವಾಸ್. ಸೊ ದ ವುಡ್ ಕಟರ್ ವಾಸ್ ಡಿಸಪಾಯಿಂಟೆಡ್ ಆ್ಯಂಡ್ ಸ್ಯಾಡ್. ಯು ಕ್ಯಾನ್ ಐದರ್ ಯೂಸ್ ಬಿಕೇಮ್ ಆರ್ ಯು ಕ್ಯಾನ್ ಲೀವ್ ಇಟ್ ಔಟ್. ಅವಾಗ ಏನಾಗುತ್ತೆ? ದ ವುಡ್ ಕಟರ್ ವಾಸ್ ಡಿಸಪಾಯಿಂಟೆಡ್ ಆ್ಯಂಡ್ ಸ್ಯಾಡ್. ಇಲ್ಲಿ ಕಮಾ ಬದಲಿಗೆ ಯು ಮಸ್ಟ್ ಯೂಸ್ ಆ್ಯಂಡ್. ಯು ಶುಡಂಟ್ ಫರ್ಗೆಟ್ ದಟ್. ಲೀವ್ ದ ಕಮಾ ಆ್ಯಂಡ್ ಇನ್ಸ್ಟೆಡ್ ಆಫ್ ಎ ಕಮಾ ಯು ಹ್ಯಾವ್ ಟು ಯೂಸ್ ಆ್ಯಂಡ್. ಐ ಥಿಂಕ್ ಐ ಹ್ಯಾಡ್ ಸ್ಟಾಪ್ಡ್ ಇನ್ ಎಸ್ಟರ್ಡೇಸ್ ವೀಡಿಯೋ ಅಟ್ ದಿಸ್ ಪಾಯಿಂಟ್. ನೌ ಲೆಟ್ ಅಸ್ ಕಂಟಿನ್ಯೂ ಫ್ರಮ್ ಹಿಯರ್. ಲೆಟ್ಸ್ ಮೂವ್ ಆನ್ ಟು ದ ನೈಂತ್ ಸೆಂಟೆನ್ಸ್, ನೈಂತ್ ಹಿಂಟ್. ದ ನೈಂತ್ ಹಿಂಟ್ ಈಸ್ ಪ್ರೇಡ್ ಗಾಡ್. ನೋಡಿ, ಸಂಕಟ ಬಂದಾಗ ವೆಂಕಟರಮಣ, ಅವನಿಗೆ ದುಃಖ ಆಯಿತು, ದೇವ್ರನ್ನ ಅವನು ಪ್ರಾರ್ಥನೆ ಮಾಡ್ತಾನೆ. ಪ್ರೇಡ್ ಗಾಡ್. ಹೂ ಪ್ರೇಡ್? ದ ವುಡ್ ಕಟರ್. ಸೊ ಲೆಟ್ ಇಸ್ ಏ ಹೀ. ಪ್ರೇಡ್ ಈಸ್ ದ ವರ್ಬ್, ಪ್ರಾರ್ಥನೆ ಸಲ್ಲಿಸಿದ. ಪ್ರಶ್ನೆ, ಯಾರಿಗೆ? ದೇವರಿಗೆ. ಆ ಗೆ ಈಸ್ ಮಿಸ್ಸಿಂಗ್ ಇಲ್ಲಿ ನೋಡಿ, ಟೂ ಬರೀಬೇಕು. ಬೆಂಗಳೂರಿಗೆ ಟು, ಕಾಲೇಜಿಗೆ ಟು, ದೇವರಿಗೆ ಟು, ಪ್ರಾರ್ಥನೆ ಸಲ್ಲಿಸಿದ. ಪ್ರೇಯರ್ ಅಂದರೆ ಕನ್ನಡದಲ್ಲಿ ಅರ್ಥ ಪ್ರಾರ್ಥನೆಯನ್ನು ಸಲ್ಲಿಸಿದ. ಸೊ ಹೀ ಪ್ರೇಡ್ ಟು ಗಾಡ್. ವಿ ಶುಡ್ ನೆವರ್ ಸೇ ಐ ಪ್ರೇಡ್ ಗಾಡ್, ಹೀ ಪ್ರೇಡ್ ಗಾಡ್. ವಿ ಶುಡ್ ಆಲ್ವೇಸ್ ಸೇ ಐ ಪ್ರೇಡ್ ಟು ಗಾಡ್, ಹೀ ಪ್ರೇಡ್ ಟು ಗಾಡ್, ವಿ ಪ್ರೇಡ್ ಟು ಗಾಡ್. ಪ್ರೇ ಅಥವಾ ಪ್ರೇಡ್ ಬಂದ ಮೇಲೆ ಟೂ ಬಳಸಲೇಬೇಕು ಸ್ನೇಹಿತರು. ಸೊ ವಿ ಹ್ಯಾವ್ ಎ ಸೆಂಟೆನ್ಸ್, ವಿ ಹ್ಯಾವ್ ದ ಸೆಂಟೆನ್ಸ್ ನಂಬರ್ 9, ಹೀ ಪ್ರೇ ಟು ಗಾಡ್, ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತ. ಆಮೇಲೆ ಏನಾಯಿತು ನೋಡಿ, ಗಾಡ್ ಅಪಿಯರ್ಡ್. ಎಷ್ಟು ಈಸಿಯಾಗಿ ದೇವರು ಕಾಣಿಸ್ಕೊಂಬಿಟ್ರು, ಯಾಕೆ ಅನ್ನೋದು ಕಾರಣ ಇದೆ, ನಂತರ ಹೇಳ್ತೀನಿ. ಗಾಡ್ ಅಪಿಯರ್ಡ್, ಇಲ್ಲಿ ಏನಾಗಿದೆ ಅಂದರೆ ಅವನೇ ಸಬ್ಜೆಕ್ಟ್ ವರ್ಬ್ ಕೊಟ್ಬಿಟ್ಟಿದ್ದಾನೆ. ಯಾಕೆಂದರೆ ದೇವರಿಗೆ ಇತರರ ಸಹಾಯ ಬೇಕಾಗಲ್ಲ, ದೇವರು ಯಾವಾಗಲೂ ಸ್ವತಂತ್ರವಾಗಿರ್ತಾರೆ. ಹಾಗಾಗಿ ಇಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಯಾವುದೇ ಸೇರಿಸ್ಕೊಳ್ಳುವ ಪದಗಳಿಲ್ಲ, ತೆಗೆದಾಕೋ ಪದಗಳಿಲ್ಲ. ಗಾಡ್ ಸಬ್ಜೆಕ್ಟ್ ಇದೆ, ವಿ ಅಪಿಯರ್ಡ್ ಕಾಣಿಸಿಕೊಂಡ ಅಂತಿದೆ, ಅದನ್ನು ಹಾಗೆ ಉಳಿಸ್ಕೊಳ್ಳೋಣ. ಗಾಡ್ ಅಪಿಯರ್ಡ್, ದೇವರನ್ನ ಪ್ರಾರ್ಥನೆ ಮಾಡಿದ, ದೇವರು ಕಾಣಿಸಿಕೊಂಡ್ರು. ಗಾಡ್ ಅಪಿಯರ್ಡ್. ಲೆಟ್ ಎಸ್ ರೀಟೈನ್ ದಿಸ್ ಬಿಕಾಸ್ ವಿ ಹ್ಯಾವ್ ಗಾಟ್ ದ ಸಬ್ಜೆಕ್ಟ್ ಇನ್ ದ ವರ್ಬ್. ಲೆಟ್ಸ್ ಮೂವ್ ಆನ್ ಟು ದ 11th ಹಿಂಟ್, ದಟ್ ಈಸ್ ಗೇವ್ ಗೋಲ್ಡ್ ಆಕ್ಸ್. ಗೇವ್ ಅಂದರೆ ವರ್ಬ್ ಆಗುತ್ತೆ ನೋಡಿ, ಗೇವ್ ಕೊಟ್ಟ. ಯಾರೋ ದೇವರು ಗಾಡ್ ಕಾಣಿಸ್ಕೊಂಡು ಕೊಟ್ಟ. ಏನು ಕೊಟ್ಟ ದೇವರು? ಗೇವ್. ಪ್ರಶ್ನೆ ಹಾಕೋಬೇಕು, ಕೊಟ್ಟ ಏನ, ಹೋದ ಎಲ್ಲಿಗೆ? ಹಾಗೆ ಗೇವ್ ಏನು ಕೊಟ್ಟ? ಗೋಲ್ಡ್ ಆ್ಯಕ್ಸ್ ಕೊಟ್ಟ, ಸಿಲ್ವರ್ ಆ್ಯಕ್ಸ್ ಕೊಟ್ಟ, ಐಯನ್ ಆ್ಯಕ್ಸ್ ಕೊಟ್ಟ. ಯಾಕೆಂದರೆ ದೇವರು ಅವನನ್ನು ಟೆಸ್ಟ್ ಮಾಡ್ತಾನೆ. ಇವೆಲ್ಲ ನಾವು ಕಲ್ಪಿಸ್ಕೋಬೇಕು. ಸಿ, ಗೇವ್ ಗೋಲ್ಡ್ ಆ್ಯಕ್ಸ್, ಸಿಲ್ವರ್ ಆ್ಯಕ್ಸ್, ಐಯನ್ ಆ್ಯಕ್ಸ್ ಅಲ್ವಾ. ಈಗ ನಾವು ಹೂ ಗೇವ್ ಗಾಡ್ ಅಲ್ವಾ. ಗಾಡ್ ಅಪಿಯರ್ಡ್ ಆ್ಯಂಡ್ ಗಾಡ್, ಗಾಡ್ಗೆ ಹೀ ಅಂತ ಬರೀಬಾರ್ದು ನಾವು ಸ್ನೇಹಿತರೆ. ಸೊ ಗಾಡ್ ಗೇವ್ ಏನ? ಒಂದು ಗೋಲ್ಡ್ ಆ್ಯಕ್ಸ್. ಎಲ್ಲ ಒಂದೊಂದು ಕೊಡ್ತಾನೆ ಅವನು. ಒಂದು ಅಂದರೆ ಎ ಬರೀಬೇಕು,
ಗ ಶಬ್ದ ಇದೆ ಇ ಅ ಗೋಲ್ಡ್ ಆ್ಯಕ್ಸ್ ಕಮ ಸಿಲ್ವರ್ ಆ್ಯಕ್ಸ್ ಅ ಸಿಲ್ವರ್ ಆ್ಯಕ್ಸ್ ಆಮೇಲೆ ಐ ಎನ್ ಐ ಅಕ್ಷರ ಇರೋದ್ರಿಂದ ಆ್ಯನ್ ಬರೀಬೇಕು ಆ್ಯನ್ ಐ ಎನ್ ಆ್ಯಕ್ಸ್ ಆ್ಯನ್ ಐ ಎನ್ ಆ್ಯಕ್ಸ್ ಅಕಾರ ಶಬ್ದ ಬಂದಾಗ ಇದು ಯೂಸ್ ಆಫ್ ಆರ್ಟಿಕಲ್ಸ್ ಕಲಿಬೇಕು ನೀವು ಇಂಡೆಫಿನಿಟ್ ಆರ್ಟಿಕಲ್ ಎ ಆ್ಯನ್ ಬರೀಬೇಕು ಅಂದರೆ ನಾಮಪದದ ಆರಂಭದ ಶಬ್ದ ಅ ಆ ಇ ಎ ಬರಬೇಕು ಶಬ್ದಗಳು ನೋಡಿ ಐಎನ್ ಅಂತಿದೆ ಐರನ್ ಅಲ್ಲ ಅದು ಐಎನ್ ಅಕಾರ ಬಂದಿರುವ ಸೊ ಅಕಾರ ಆಕಾರ ಎಕಾರ ಇಕಾರ ಬಂದರೆ ಶಬ್ದಗಳು ಆ್ಯನ್ ಬರೀಬೇಕು ಅದು ಏಕವಚನದಲ್ಲಿರಬೇಕು ನಾಮಪದ ಸೊ ಫಾರ್ ಅ ಸಿಂಗ್ಯುಲರ್ ನೌನ್ ದೀಸ್ ಆರ್ ಕಾಲ್ಡ್ ವೋವೆಲ್ ಸೌಂಡ್ಸ್ ಅಂತಾರೆ ಅ ಆ ಇ ಎ ನೋಡಿ ಐಎನ್ ಅ ಬಂತಲ್ಲ ಅದಕ್ಕೆ ಆ್ಯನ್ ಇಲ್ಲಿ ಯಾಕೆ ಎ ಬಂತು ಇಲ್ಲಿ ಅ ಆ ಇ ಎ ಇಲ್ಲ ಗ ಇದೆ ಇಲ್ಲಿ ಸ ಇದೆ ಹಾಗಾಗಿ ಎ ಬಂತು ಗಾಡ್ ಗೇವ್ ಅ ಗೋಲ್ಡ್ ಆ್ಯಕ್ಸ್ ಅ ಸಿಲ್ವರ್ ಆ್ಯಕ್ಸ್ ಆ್ಯಂಡ್ ಆ್ಯನ್ ಐಎನ್ ಆ್ಯಕ್ಸ್ ಯಾರಿಗೆ ಕೊಟ್ಟ ಇದನ್ನೆಲ್ಲ ವುಡ್ ಕಟ್ಟರಿಗೆ ಗೇ ಅಂದರೆ ಏನು ಟು ಅಲ್ವಾ ಕಾಲೇಜಿಗೆ ಕಾಡಿಗೆ ಅಂತ ಹೇಳಿದ್ದೀವಿ ನಾವು ಸೊ ಟು ದ ವುಡ್ ಕಟರ್ ದ ವುಡ್ ಕಟರ್ಗೆ ದ ಬಳಸಲೇಬೇಕು ಈಗ ನಾವು ದ ವುಡ್ ಕಟರ್ ಸೊ ಇಲ್ಲೇನಾಯಿತು ಸೆಂಟೆನ್ಸು ಯೋಚನೆ ಮಾಡಿ ಗಾಡ್ ಗೇವ್ ಏನು ಕೊಟ್ಟ ಅ ಗೋಲ್ಡ್ ಆ್ಯಕ್ಸ್ ಅ ಸಿಲ್ವರ್ ಆ್ಯಕ್ಸ್ ಕೊನೆಗೆ ಬಂದಾಗ ಆ್ಯಂಡ್ ಬಳಸಬೇಕಾಗುತ್ತೆ ಸ್ನೇಹಿತರೆ ಕೊನೆಗೆ ಬಳಸುವಾಗ ಮೂರನೇ ನಾಮಪದ ಬಳಸಿದಾಗ ಆ್ಯಂಡ್ ಎರಡೇ ಇದ್ದರೆ ವೆನ್ ಯು ಯೂಸ್ ದ ಸೆಕೆಂಡ್ ನೌನ್ ಯು ಹ್ಯಾವ್ ಟು ಯೂಸ್ ಆ್ಯಂಡ್ ವೆನ್ ದೇರ್ ಆರ್ ತ್ರೀ ನೌನ್ಸ್ ಫಾರ್ ದ ಥರ್ಡ್ ನೌನ್ ಯು ಹ್ಯಾವ್ ಟು ಯೂಸ್ ಆ್ಯಂಡ್ ಹಾಗಾಗಿ ಏನಾಯಿತು ಗಾಡ್ ಗೇವ್ ಎ ಗೋಲ್ಡ್ ಆ್ಯಕ್ಸ್ ಎ ಸಿಲ್ವರ್ ಆ್ಯಕ್ಸ್ ಆ್ಯಂಡ್ ಆ್ಯನ್ ಐಎನ್ ಆ್ಯಕ್ಸ್ ಯಾರಿಗೆ ಕೊಟ್ಟ ದೇವರು ವುಡ್ ಕಟ್ಟರಿಗೆ ಟು ದ ವುಡ್ ಕಟರ್ ಅರ್ಥ ಆಯ್ತಲ್ವಾ ಗಾಡ್ ಗೇವ್ ಎ ಗೋಲ್ಡ್ ಆ್ಯಕ್ಸ್ ಎ ಸಿಲ್ವರ್ ಆ್ಯಕ್ಸ್ ಆ್ಯಂಡ್ ಆ್ಯನ್ ಐಎನ್ ಆ್ಯಕ್ಸ್ ಟು ದ ವುಡ್ ಕಟರ್ ನೆಕ್ಸ್ಟ್ ಇಂಟ್ಗೆ ಹೋಗೋಣವಾ ನೆಕ್ಸ್ಟ್ ಇಂಟ್ ಏನಿದೆ ವುಡ್ ಕಟರ್ ಆನೆಸ್ಟ್ ದೇವರು ನಮಗೇನನ್ನ ಇಂಥ ಕೊಟ್ಟುಬಿಟ್ಟಿದ್ರೆ ತಗೋ ಅಂದರೆ ಎಲ್ಲ ನನಗೆ ಕೊಡಿ ಸರ್ ಎಲ್ಲ ಮೂರು ನಂದೇನೆ ಅಂತ ಅಂದ್ಬಿಡ್ತೀವಿ ನಾವು ಯಾಕೆಂದರೆ ನಮ್ಗೆ ಅಷ್ಟು ದುರಾಸೆ ಇದೆ ಆದರೆ ವುಡ್ ಕಟರ್ಗೆ ಆ ದುರಾಸೆ ಇಲ್ಲ ಅದಕ್ಕೆ ಪ್ರಾರ್ಥನೆ ಮಾಡಿದ ಕೂಡಲೇ ದೇವರು ಬಂದುಬಿಟ್ಟಾರೆ ಕಾಣಿಸ್ಕೊಂಡಾರೆ ನಮ್ಮಂಥವ್ರು ಕಾಣಿಸ್ಕೋತಾರೆ ದೇವರು ಸಾಧ್ಯವೇ ಇಲ್ಲ ನೆಕ್ಸ್ಟ್ ನೋಡಿ ವುಡ್ ಕಟರ್ ಆ ಮೂರು ಆ್ಯಕ್ಸ್ಗಳು ಕೊಟ್ಟ ಟೆಸ್ಟ್ ಮಾಡೋಣ ಅಂತ ದೇವರು ಚಿನ್ನದ ಆ್ಯಕ್ಸ್ ಕೊಟ್ಟ ಕೊಡಲಿ ಸಿಲ್ವರ್ ಬೆಳ್ಳಿ ಕೊಟ್ಟ ಐರನ್ ಕೊಟ್ಟ ಐರನ್ ಅಂದರೆ ಕಬ್ಬಿಣ ನೋಡಿ ವುಡ್ ಕಟರ್ ಆನೆಸ್ಟ್ ಆದರೆ ವುಡ್ ಕಟರು ಒಬ್ಬ ಪ್ರಾಮಾಣಿಕವಾದ ವ್ಯಕ್ತಿ ನೋಡಿ ವುಡ್ ಕಟರ್ಗೆ ದ ಬಳಸಬೇಕು ಸಬ್ಜೆಕ್ಟಾ ಏಕವಚನಕ್ಕೆ ಏನು ಬರೀಬೇಕು ವಾಸ್ ದ ವುಡ್ ಕಟರ್ ವಾಸ್ ಆನೆಸ್ಟ್ ಪಾಸ್ಟ್ ಟೆನ್ಸಲ್ಲಿ ಬರಿತಾ ಹೋಗ್ತಾ ಇದೀವಿ ಕತೆ ನಾವು ದ ವುಡ್ ಕಟರ್ ವಾಸ್ ಆನೆಸ್ಟ್ ಅವನು ಪ್ರಾಮಾಣಿಕನಾಗಿದ್ದ ಅದಕ್ಕೆ ಏನು ಮಾಡ್ದ ಯಾವುದನ್ನು ಆಯ್ಕೆ ಮಾಡಿಕೊಂಡ ಅವನು ನೆಕ್ಸ್ಟ್ ಹಿಂಟ್ ನೋಡಿ ಚೋಸ್ ಐಎನ್ ಆ್ಯಕ್ಸ್ ವುಡ್ ಕಟರ್ ಆನೆಸ್ಟ್ ಚೋಸ್ ಐಎನ್ ಆ್ಯಕ್ಸ್ ಇಲ್ಲೆಲ್ಲ ನಾವು ಸಬ್ಜೆಕ್ಟ್ ವರ್ಬನ್ನ ಹೊಂದಿಸ್ತಾ ಇದ್ದೀವಿ ಸ್ನೇಹಿತರೆ ನೋಡಿ ಇಲ್ಲಿ ಚೋಸ್ ಅಂದ್ರೆ ಏನು ಆಯ್ದುಕೊಂಡ ಚೂಸ್ ಚೋಸ್ ಚೋಸನ್ ಚೂಸಿಂಗ್ ವಿ ಒನ್ ವಿ ಟೂ ವಿ ತ್ರೀ ವಿ ಫೋರ್ ಈ ವರ್ಬ್ನ ನಾನು ಲಿಸ್ಟಲ್ಲಿ ಕೊಟ್ಟಿದ್ದೀನಿ ನಿಮಗೆ ಫಸ್ಟ್ ಸೆಕೆಂಡ್ ಸೆಮಿಸ್ಟರಲ್ಲಿ ಸ್ವಲ್ಪ ಓದ್ಕೋಬೇಕು ಆ್ಯಕ್ಷನ್ ವರ್ಬ್ಸ್ ನೀವು ಅಥವಾ ಐದನೇ ವಿಡಿಯೋದಲ್ಲಿ ಐ ಥಿಂಕ್ ಎಂಟನೇ ವಿಡಿಯೋದಲ್ಲಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಎಂಟನೇ ವಿಡಿಯೋದಲ್ಲಿ ಆ್ಯಕ್ಷನ್ ವರ್ಬ್ಸ್ ಆ್ಯಂಡ್ ದೇರ್ ಫಾರ್ಮ್ಸ್ ಅಂತ ಒಂದು ಲಿಸ್ಟ್ನ 50 ವರ್ಬ್ಸನ್ನ ಡಿಕ್ಟೇಟ್ ಮಾಡಿದ್ದೀನಿ ನಾನು ಅಲಾಂಗ್ ವಿತ್ ಸ್ಪೆಲ್ಲಿಂಗ್ಸ್ ಆ ಎಂಟನೇ ವಿಡಿಯೋ ನೋಡಿ ನೀವು ಅದರಲ್ಲಿ ಕಲೀರಿ ಎಲ್ಲ ಹಿ ಚೋಸ್ ನೋಡಿ ಆಯ್ದುಕೊಂಡ ಚೂಸ್ ಚೋಸ್ ಚೋಸನ್ ಪಾಸ್ಟ್ ಟೆನ್ಸೇ ಬಳಸ್ತಾ ಇದ್ದೀವಿ ಹಿ ಅವನು ಆಯ್ದುಕೊಂಡ ಏನ ಐಎನ್ ಆ್ಯಕ್ಸ್ ಯಾರದ್ದು ಅವನದ್ದೇ ಹಿಸ್ ಐಎನ್ ಆ್ಯಕ್ಸ್ ಯಾಕಂದರೆ ಅವನದು ಗೋಲ್ಡ್ ಆ್ಯಕ್ಸು ಅಲ್ಲ ಸಿಲ್ವರ್ ಆ್ಯಕ್ಸು ಅಲ್ಲ ಐಎನ್ ಆ್ಯಕ್ಸ್ ಆದ್ದರಿಂದ ಅವನದ್ದು ಅಂತ ಹೇಳಬೇಕು ಅವನ ಆಸ್ತಿ ಯಾವುದು ಕಬ್ಬಿಣದ ಒಂದು ಕೊಡಲಿ ಸೊ ದ ಆನ್ಸರ್ ಏನಾಗುತ್ತೆ ಹಿ ಚೂಸ್ ಹಿಸ್ ಐಎನ್ ಆ್ಯಕ್ಸ್ ಅಂದರೆ ಏನು ಹಿ ಡಿಡ್ ನಾಟ್ ಚೂಸ್ ದಿ ಗೋಲ್ಡ್ ಆ್ಯಕ್ಸ್ ಆರ್ ದಿ ಸಿಲ್ವರ್ ಆ್ಯಕ್ಸ್ ಯಾಕೆ ಬಿಕಾಸ್ ದೇ ಡಿಡ್ ನಾಟ್ ಬಿಲಾಂಗ್ ಟು ಹಿಮ್ ದೇ ವರ್ ನಾಟ್ ಹಿಸ್ ಓನ್ ಅಲ್ವಾ ನೋಡಿ ಹದಿಮೂರನೇ ಸೆಂಟೆನ್ಸ್ ಬಂತು ಅವಾಗೇನಾಗುತ್ತೆ ಅವನ ಆನೆಸ್ಟಿ ಇದೆ ಆನೆಸ್ಟ್ ಇದ್ದಾನಲ್ವ ಅದಕ್ಕೆ ಅವನು ಕಬ್ಬಿಣದ ಕೊಡಲೆ ತಗೊಂಡ ಗಾಡ್ ಹ್ಯಾಪಿ ವಿತ್ ಆನೆಸ್ಟಿ ಗಾಡ್ ಹ್ಯಾಪಿ ದೇವರು ಸಂತೋಷಪಟ್ಟರು ವಿತ್ ಆನೆಸ್ಟಿ ಯಾರ ಆನೆಸ್ಟಿ ಯಾರ ಆನೆಸ್ಟಿಯೊಂದಿಗೆ ಸಂತೋಷಪಟ್ಟರು ದೇವರು ವುಡ್ ಕಟರ್ ಅದನ್ನು ಬರೀಬೇಕು ಗಾಡ್ ಸಬ್ಜೆಕ್ಟ್ ಬಂತು ವಾಸ್ ಬರೀಬೇಕು ಹ್ಯಾಪಿ ವರ್ಬಲ್ಲ ಅದು ಗುಣಪದ ಸೊ ಗಾಡ್ ಏಕವಚನಕ್ಕೆ ವಾಸ್ ಬರೀಬೇಕು ಗಾಡ್ ವಾಸ್ ಹ್ಯಾಪಿ ವಿತ್
ಯಾರ ಆನೆಸ್ಟಿ? ವುಡ್ ಕಟ್ಟರಿನ ಆನೆಸ್ಟಿ. ಆನೆಸ್ಟಿ ಅಂದರೆ ಪ್ರಾಮಾಣಿಕತೆ. ದ ವುಡ್ ಕಟ್ಟರ್ ಅಪಾಸ್ಟ್ರಫಿಯಸ್ ಬರೀಬೇಕು, ದ ವುಡ್ ಕಟ್ಟರ್ಸ್ ಆನೆಸ್ಟಿ. ಇವೆಲ್ಲ ನೀವು ಕಲಿಬೇಕು ಸ್ನೇಹಿತರೆ, ಆ ಒಂದು ಸಂದರ್ಭ ನೋಡಿಕೊಂಡು ಕಲಿಬೇಕು, ಕಲ್ಪನೆ ಮಾಡ್ಕೋಬೇಕು. ಇಮ್ಯಾಜಿನೇಷನ್ ಈಸ್ ಎ ಮ್ಯಾನ್ಸ್ ಸ್ಟ್ರೆಂಗ್ತ್ ಆ್ಯಂಡ್ ಎ ವುಮನ್ಸ್ ಸ್ಟ್ರೆಂಗ್ತ್ ಟೂ. ಸೊ ಗಾಡ್ ವಾಸ್ ಹ್ಯಾಪಿ ವಿತ್ ಯಾರ ಆನೆಸ್ಟಿ? ವಿತ್ ದ ವುಡ್ ಕಟರ್ಸ್ ಆನೆಸ್ಟಿ ಬಂತು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಹೋಗೋಣ. ಅವಾಗೇನಾಗ್ತದೆ, ದೇವ್ರು ಏನು ಮಾಡ್ತಾರೆ? ಗೇವ್ ಆಲ್ ಆಕ್ಸಸ್, ಆಲ್ ತ್ರೀ ಆಕ್ಸಸ್. ದೇವರಿಗೆ ಅವನ ಆನೆಸ್ಟಿ ಸಂತೋಷವಾಗಿ ದೇವರು ಅವನಿಗೆ ಎಲ್ಲ ಮೂರು ಕೊಡುಗೆಗಳು ಕೊಟ್ಬಿಟ್ರಂತೆ. ಅದನ್ನ ಹೆಂಗೆ ಬರೀಬೇಕು ನಾವು ನೋಡಿ. ಗೇವ್ ಆಲ್ ತ್ರೀ ಆಕ್ಸಸ್, ಯಾರು ಕೊಟ್ಟರು ಅದನ್ನು? ಗಾಡ್ ಗೇವ್ ಆಲ್ ದ ಬರೀಬೇಕು, ಯಾಕೆ ಮೂರು ಬಹುವಚನಕ್ಕೆ ದ ಬಳಸಲೇಬೇಕು, ಮೂರು ಕೊಡಲಿಗಳಿಗೆ ದ. ಗಾಡ್ ಗೇವ್ ಆಲ್ ದ ತ್ರೀ ಆಕ್ಸಸ್, ಯಾರಿಗೆ ಕೊಟ್ಟ? ಕೊಟ್ಟ ಯಾರಿಗೆ? ಟು ದ ವುಡ್ ಕಟರ್. ಗೇ ಟು ದ ವುಡ್ ಕಟರ್. ಗಾಡ್ ಗೇವ್ ಆಲ್ ದ ತ್ರೀ ಆಕ್ಸಸ್ ಟು ದ ವುಡ್ ಕಟರ್. ಗೊತ್ತಾಯ್ತಲ್ವಾ? ಆ ಹಿಂಟನ್ನು ಯಾವ ರೀತಿ ಸೆಂಟೆನ್ಸ್ ಮಾಡಬೇಕು ನೋಡಿ. ಪ್ರತಿಯೊಂದು ಕಡೆ ಸಬ್ಜೆಕ್ಟ್ ವರ್ಬ್ ಇರಲೇಬೇಕು. ಗಾಡ್ ಗೇವ್ ಆಲ್ ದ ತ್ರೀ ಆಕ್ಸಸ್ ಯಾರಿಗೆ? ಟು ದ ವುಡ್ ಕಟರ್. ಆಮೇಲೆ ಏನಾಯಿತು? ವುಡ್ ಕಟರ್ ಹ್ಯಾಪಿ ಅಂತಿದೆ, ವುಡ್ ಕಟರ್ ಸಂತೋಷಪಟ್ಟ. ಅದನ್ನ ಹೆಂಗೆ ಬರೀಬೇಕು? ವುಡ್ ಕಟರ್ ವಾಸ್ ಹ್ಯಾಪಿ ಅಥವಾ ವುಡ್ ಕಟರ್ ಬಿಕೇಮ್ ಹ್ಯಾಪಿ. ಸಂತೋಷಗೊಂಡನು, ಸಂತೋಷವಾದನು ಅಥವಾ ವಾಸ್ ಬರೀಬೋದು. ದ ವುಡ್ ಕಟರ್ ವಾಸ್ ಹ್ಯಾಪಿ ಆರ್ ದ ವುಡ್ ಕಟರ್ ಬಿಕೇಮ್ ಹ್ಯಾಪಿ. ವುಡ್ ಕಟರ್ ಸಬ್ಜೆಕ್ಟ್ ಇದೆ, ವರ್ಬ್ ಇಲ್ಲ, ನಾ ವರ್ಬ್ ನಾವು ಹೊಂದಿಸ್ಬೇಕು. ದ ವುಡ್ ಕಟರ್ ವಾಸ್ ಹ್ಯಾಪಿ ಆರ್ ದ ವುಡ್ ಕಟರ್ ಬಿಕೇಮ್ ಹ್ಯಾಪಿ. ಅದಾದಮೇಲೆ ಏನಾಗುತ್ತೆ? ವೆಂಟ್ ಹೋಮ್, ಮನೆಗೆ ಹೋದ. ಲಿವ್ಡ್, ಬದುಕಿ ಬಾಳಿದ. ವಿತ್ ವೈಫ್ ಹ್ಯಾಪಿಲಿ, ಅವನ ಹೆಂಡತಿ. ವಿತ್ ವೈಫ್ ಅಂದರೆ ಏನು ನೋಡಿ, ಇಲ್ಲೂ ಇದೆ. ವಿತ್ ವೈಫ್ ಅಂದರೆ ವಿತ್ ಹಿಸ್ ವೈಫ್ ಅಂತ ಬರೆಸಿದ್ದೀನಿ, ಹಾಗೆ ಇಲ್ಲೂ ಕೂಡ ವಿತ್ ವೈಫ್ ಅಂದರೆ ವಿತ್ ಹಿಸ್ ವೈಫ್. ಇಲ್ಲಿ ಏನಾಗುತ್ತೆ ಅಂದರೆ, ಆ ಕೊನೆ ಎರಡು ಹಿಂಟ್ಸನ್ನು ನಾವು ಕಂಬೈನ್ ಮಾಡಬೇಕಾಗುತ್ತೆ. 17, 18 ನೋಡಿ. ವೆಂಟ್ ಹೋಮ್ ಒಂದು, ಪ್ಲಸ್ ಲಿವ್ಡ್ ವಿತ್ ವೈಫ್ ಹ್ಯಾಪಿಲಿ ಒಂದು. ಯಾಕೆಂದರೆ ಇಲ್ಲಿ ಸೆಂಟೆನ್ಸ್ ಮುಗಿಸ್ಬಿಡೋಣ, ಕಾಂಪೌಂಡ್ ಸೆಂಟೆನ್ಸ್ ಅಂತಾರೆ, ಎರಡು ವಾಕ್ಯಗಳ ಮಧ್ಯೆ ಅಂಡ್ ಬಳಸ್ಬೇಕು. ನೋಡಿ, ಯಾರು ವೆಂಟ್, ಯಾರು ಮನೆಗೆ ಹೋದರು? ದ ವುಡ್ ಕಟರ್ ವೆಂಟ್ ಹೋಮ್. ಆಯಿತಾ? ಹೋಗಿ ಏನು ಮಾಡ್ದ? ಇದನ್ನು ಇದಕ್ಕೆ ಜೋಡಿಸಿ ಸೇರಿಸ್ಬೇಕು. ಸೇರಿಸ್ಬೇಕಂದ್ರೆ ಆ್ಯಂಡ್ ಬಳಸ್ಬೇಕಾಗುತ್ತೆ, ಲಿಂಕರ್ ಅದು. ಸೊ ದ ವುಡ್ ಕಟರ್ ವೆಂಟ್ ಹೋಮ್ ಆ್ಯಂಡ್ ಲಿವ್ಡ್, ಬದುಕಿ ಬಾಳಿದ. ವಿತ್ ಹಿಸ್ ವೈಫ್, ವಿತ್ ವೈಫ್ ಅಂತಿದ್ರೆ ಹಿಸ್ ವೈಫ್ ಹ್ಯಾಪಿಲಿ. ನೋಡಿ, ಈ ರೀತಿ ಕೊನೆಗೆ ಒಂದೆರಡು ಸೆಂಟೆನ್ಸಸ್ನ ನಾವು ಕಂಬೈನ್ ಮಾಡಬೇಕು. ಮಾಡದೇ ಇದ್ರೂ ಮಾರ್ಕ್ಸ್ ಬರುತ್ತೆ. ಹೇಗೆ? ದ ವುಡ್ ಕಟರ್ ವೆಂಟ್ ಹೋಮ್ ಫುಲ್ ಸ್ಟಾಪ್. ಅಲ್ಲಿಗೆ ಒಂದು ಸೆಂಟೆನ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಂಟೆನ್ಸು ಲಿವ್ಡ್ ಅಂತಿದೆ. ಯಾರು? ಹೀ ಲಿವ್ಡ್ ವಿತ್ ಹಿಸ್ ವೈಫ್ ಹ್ಯಾಪಿಲಿ ಅಂತ ಬರೀಬೋದು. ದ ವುಡ್ ಕಟರ್ ವೆಂಟ್ ಹೋಮ್ ಹ್ಯಾಪಿಲಿ, ಇಲ್ಲಿ ಸಬ್ಜೆಕ್ಟ್ ಹೊಂದಿಸಿ, ಇಲ್ಲಿ ಕೂಡ ಸಬ್ಜೆಕ್ಟು. ಅಲ್ಲಿ ವುಡ್ ಕಟರ್ ಅಂದಾಗ ಇಲ್ಲಿ ಹೀ ಬರೀಬೇಕು, ಹೀ ಲಿವ್ಡ್ ವಿತ್ ಹಿಸ್ ವೈಫ್ ಹ್ಯಾಪಿಲಿ. ಹಾಗೂ ಬರೀಬೋದು, ಹೀಗೂ ಬರೀಬೋದು. ಸೊ ವಿತ್ ದಿಸ್ ವಿ ಕಮ್ ಟು ದ ಎಂಡ್ ಆಫ್ ದಿಸ್ ಗೈಡೆಡ್ ಕಾಂಪೋಸಿಷನ್. ಇಫ್ ಯು ಹ್ಯಾವ್ ಎನಿ ಡೌಟ್ಸ್, ಪ್ಲೀಸ್ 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 ಯು ಕ್ಯಾನ್ ಐದರ್ ಕಾಲ್ ಮೀ ಆರ್ ವಾಟ್ಸ್ಆ್ಯಪ್ ಮೀ. ಯು ನೋ ಮೈ ನಂಬರ್ 7353924362. ಗಾಡ್ ಬ್ಲೆಸ್ ಯು. ಥ್ಯಾಂಕ್ಸ್ ಫಾರ್ ಯುವರ್ ಪೇಷಂಟ್ ಲಿಸ್ನಿಂಗ್. ಎಲ್ಲನೂ ಒಂದು ನೋಟ್ಸಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿ, ನೋಡ್ದೇ ಪ್ರಾಕ್ಟೀಸ್ ಮಾಡಿ. ನಿಮಗೆ ಫಸ್ಟ್ ಪ್ಯಾಸೇಜ್ ಕೊಟ್ಟಿದ್ದೀನಲ್ಲ, ಆ ಪ್ಯಾಸೇಜನ್ನು ಬರ್ಕೊಂಡು ನಂತರ ನಾನು ಕೊಟ್ಟಿರೋ ಆನ್ಸರ್ ನೋಡಿದೆ ನೀವೇ ಸ್ವಂತಕ್ಕೆ ಮಾಡಿ. ಆಮೇಲೆ ನಾನು ಕೊಟ್ಟಿರೋ ಆನ್ಸರ್ನ ಜೊತೆಯಲ್ಲಿ ಹೋಲಿಸ್ಕೊಳ್ಳಿ, ಎಲ್ಲಿ ತಪ್ಪಿದೆಯೋ ನಿಮ್ಗೆ ಗೊತ್ತಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡದೇ ಇದ್ದರೆ ನನ್ನ ನಂಬರ್ ಹೆಂಗೂ ಇದೆ, ಯು ಕ್ಯಾನ್ ಐದರ್ ಕಾಲ್ ಮೀ ಆರ್ ವಾಟ್ಸ್ಆ್ಯಪ್ ಮೀ. ಓಕೆ, ಬಾಯ್ ಬಾಯ್.